ಎಲ್ಲರಿಗೂ ನಮಸ್ಕಾರ ನಾನು ಕೃಷ್ಣ ತಿಪ್ಪೂರು ಕ್ಯಾಮನಗರ ಮೈಸೂರು ಜಿಲ್ಲೆ ನಾನು ಇವತ್ತು ಕನ್ನಡದ ಖ್ಯಾತ ಸಾಹಿತಿ ಶ್ರೀ ಅರವಿಂದ ಮಾಲಗತ್ತಿ ಅವರು ಬರೆದಂಥ ಕವಿತೆಗಳ ವಾಚನದಲ್ಲಿ ಇಂದು ಗರ್ಭ ಜಲ ಶಿಶು ಎನ್ನುವ ಪದ್ಯವನ್ನು ನಾನು ವಾಚನ ಮಾಡ್ತಾ ಇದ್ದೀನಿ ಶೀರ್ಷಿಕೆ ಗರ್ಭ ಜಲ ಶಿಶು ಎವ್ವಿ ನಾ ಮತ್ತೊಮ್ಮೆ ನಿನ್ನ ಗರ್ಭ ಜಲದಲ್ಲಿ ವಾಯುರಹಿತ ಆಕಾಶದಲ್ಲಿ ತೇಲಿದಂತಾಡುವ ಆಸೆ ಪಲ್ಟಿ ಹೊಡೆಯುತ್ತ ವಿಶ್ವ ಪರ್ಯಟನ ತಿರುಗುವ ಆಸೆ ಮಗದೊಮ್ಮೆ ಅದನ್ನೇ ಕುಡಿದುಸುರುವಾಸೆ ಮತ್ತದಕ್ಕೆ ಬೆರೆಸಿ ಬೀಯುವ ಆಸೆ ಕೂಸಾಗಿಶನ್ನ ಮತ್ತೆ ಗರ್ಭ ಪೃಥ್ವಿಯಲ್ಲಿ ತುಂಬಿಕೋ ಮತ್ತೊಮ್ಮೆ ಕಡಲ ಬಟ್ಟಲ ನೀರಲಿ ಸಾಕು ಸಾಕಾಗಿದೆ ಬ್ರಹ್ಮಾಂಡದ ದಾಹ ಶಿಶುವಾಗಿ ತಿರುಗಿದ ಒಳ ಹುಲಿಮುಖದ ಗರ್ಭಕ್ಕಿಂತ ಹೊರ ಹುಲಿಮುಖದ ಗರ್ಭದ ಆಟ ಭಯಾನಕ ಸೋತು ಬಂದಿಯೇ ಮತ್ತೆ ನಿನ್ನೆದುರು ನಿಂದಿಯೇ ಯವೇ ತುಂಬಿಕೋ ಮತ್ತೊಮ್ಮೆ ತುಂಬಿಕೋ ನನ್ನ ಗರ್ಭಜಲದ ಚೀಲದಲ್ಲೆನ್ನ ಆಡಿಸು ಗಿಲಿಕಿ ತೊಟ್ಟಿಲು ಗಿಣಿರಾಮ ಚಟ್ಟನಿಲ್ಲದ ಬ್ರಹ್ಮಾಂಡ ಗರ್ಭಕಂಡ ಮಣ್ಣು ಮಣ್ಣಿಗೂ ಬ್ರಹ್ಮಾಂಡವೆನಗೀಗ ಹುಲಿಮುಖದ ಗರ್ಭವಾಗಿ ಕಾಡುವುದು ಹೊರಬರುವುದು ನಿನ್ನುದರದಿಂದ ಹೊರ ಬಂದಷ್ಟು ಸುಲಭವಲ್ಲ ಕುಡಿಯಲಾಗದ ಗರ್ಭಜಲದಿ ಬಳಲುತ್ತಿರುವೆ ಭೂತಾಯುವುದರ ಅಳತೆಗೆ ಮೀರದಂತೆ ಭಾಸವಾಗುತ್ತಿದೆ ಎದುರುತಿಯೇ ಸ್ವಮೂತ್ರಪಾನಕ್ಕೆ ಅಳತೆ ಮೀರಿದ ಗರ್ಭಜಲ ಸುನಾಮಿಯಲ್ಲಿ ಧುಮುಕುತ್ತಿದೆ ವಾತಾನುಕೂಲಿತ ಪರಿಸರವಿಲ್ಲ ಸೋಂಕು ಕಟ್ಟಿದ ಬುತ್ತಿ ಕೃತ್ರಿಮದ ಸೃಷ್ಟಿಯಲ್ಲಿ ಭೂದೇವಿಗೂ ದುಬ್ಬಸ ಮುಕ್ತ ಗರ್ಭಜಲಕ್ಕೆ ಸೇರದೆ ನಾ ಹೇಗೆ ಕುಡಿಯಲಿ ಕುಡಿಯುತ್ತಿದ್ದೇನೆ ಹನ್ನರ ಮಲ ಮಿಶ್ರಿತ ಕಂದು ಜಲ ಉತ್ಪತ್ತಿಯಾಗದೆ ಹೊಸ ಗರ್ಭಜಲ ಕಳೆದುಕೊಳ್ಳುತ್ತೀಯೇ ಜೀವ ಯಾಕೆ ತತ್ವಾರ ಹೆವ್ವ ಹೇವ್ವಾ ಗರ್ಭಪೊರೆ ಛಿದ್ರವಾಗಿದೆ ಬಂದೆನೆಗೆದರೆಗೆ ಆ ತಲವಟ್ಟಲದ ನವಮಾಸ ನೀರೇವಾಸಿ ಜಾರಿಬಿದ್ದಾಗ ಒಟ್ಟೆ ಗಟ್ಟಿ ಹಿಡಿದು ಅಯ್ಯೋ ನನ್ನ ಕೂಸು ಮೀನ್ ಎನ್ನುವರ್ಯಾರಿಲ್ಲ ಇಲ್ಲಿ ಎವ್ವಿ ಕೂಸಾಗಿಸೆನ್ನ ಮತ್ತೆ ಈ ಗರ್ಭಜಲದಿ ತುಂಬಿಕೋ ಮತ್ತೊಮ್ಮೆನ್ನ ತಲವಟ್ಟಲ ದ್ರವ ನೀರಲಿ ತುಂಬಿಕೋ ಮತ್ತೊಮ್ಮೆನ್ನ ತಲಬಟ್ಟಲ ದ್ರವ ನೀರಲಿ ನಮಸ್ಕಾರ